ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಎಲ್ಲರಿಗೂ ನಮಸ್ಕಾರ. ಸ್ಲಿಪ್ ಡಿಸ್ಕ್ ಇದ್ರೆ ನಮ್ಮ ಹತ್ರ 1 ವಿಸಿಟ್ 2 ವಿಸಿಟ್ನಲ್ಲಿ ಕ್ಲಿಯರ್ ಆಗುತ್ತೆ. ಕೇಳೋಣ ಇವ್ರಿಗೆ. ಸ್ಲಿಪ್ ಡಿಸ್ಕ್ ಇತ್ತು, ಇವಾಗ 1 ಸಿಟ್ಟಿಂಗ್ ಮಾಡಿದ್ದೀನಿ, ಇವಾಗ ಹೆಂಗಿದೆ ಕೇಳೋಣ. ಹೇಳಮ್ಮ. ನಂಗೆ ಕೂರಕ್ಕೂ ಆಗ್ತಿರ್ಲಿಲ್ಲ, ಮತ್ತೆ ಮಲ್ಕೊಳಕ್ಕೂ ಆಗ್ತಿರ್ಲಿಲ್ಲ, ತುಂಬಾ ಪೇನ್ ಆಗ್ತಿತ್ತು. ಒಂದ್ಸಲ ಬಂದ ತಕ್ಷಣನೇ ಆರಾಮ್ ಅಂತ ಅನ್ನಿಸ್ತಿದೆ. ಈಗ ಕೂತ್ಕೋಬಹುದು, ಓಡಾಡ್ಬೋದು, ಅಷ್ಟೊಂದೇನ್ ಪೇನ್ ಆಗ್ತಿಲ್ಲ. ಈಗ ಆರಾಮ್ ಅಂತ ಅನಿಸ್ತಿದೆ. ಆರಾಮ ಅನ್ಸ್ತಿದೆ. ಎಷ್ಟು ದಿವಸ ಇಂದ ಆಯ್ತಮ್ಮ ಪೇನ್? ನನಗೆ 2 ವರ್ಷದಿಂದಾನು ಇತ್ತು. 2 ಇಯರ್ಸ್ ಇಂದ ಬರೀ ಇವ್ರಿಗೆ ಸ್ಲಿಪ್ ಡಿಸ್ಕ್ ಆಗಿತ್ತು. ನಮ್ಮ ಹತ್ರ ಸ್ಲಿಪ್ ಡಿಸ್ಕ್ ಇದ್ರೆ 1 ಸೆಕ್ಷನ್ ನಲ್ಲಿ ಆಗುತ್ತೆ. ASL ಸೆಂಟರ್. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ನಮ್ಮ ಸ್ಕ್ರೀನ್ ನಲ್ಲಿ ನಂಬರ್ ಇರ್ತದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್. ಥ್ಯಾಂಕ್ ಯು.